ಮಾತೆ, ಇನ್ನೊಂದು ನಿನ್ನನ್ನು ನಂಬಿ ಈ ಬಡ ರೈತ ನಿನ್ನ ಉಡಿಯನ್ನು ತುಂಬಿರ್ತಾನೆ. ಚೆನ್ನಾಗಿ ಬೆಳೆಯನ್ನು ಬೆಳೆದು ಈ ಬಡ ರೈತನಿಗೆ ಕೈಗೆ ಸಿಗುವಂತೆ ಮಾಡಿಕೊಡು ಬಾರ. ನಿನ್ನೇನೆ ಕುಡಿದಿ ತಾಯಿ, ನಿನ್ನೇನೆ ಕುಡಿದೆ ತಾಯಿ. ಎಷ್ಟೋ ಜನ ಮಳೆ ಇಲ್ಲದೆ ಬೆಳೆ ಆಗಿ ನಂದು ಬೆಂದು ಬೀದಿ ಬೀದಿಯಲ್ಲಿ ಭಿಕ್ಷೆ ಬಿಡೋ ಬಾರ ಆಗಿದೆ ತಾಯಿ ಈ ಬಡವರ ಜೀವನ. ತಳ್ಕೊಂಡು ಊಟ ಮಾಡಿರ. ಸರಿ ಆಯ್ತು ಹೇಮ. ಸ್ವಾಮಿ, ನಂದು ಮನೆಯಲ್ಲಿ ಊಟ ಮಾಡಿಕೊಂಡು ಬಂದೇರಿ. ಹೇಮ, ಸುಳ್ಳನ್ನು ಎಷ್ಟೊಂದು ಸಲ್ಲಿಸೋ ಹೇಳ್ತಾ ಇದೀಯಾ. ನೀನು ಉಂಡಿದ್ದೆ ನಿಜ, ಆದರೆ ಒಂದು ಸಾರಿ ನನ್ನ ಕಣ್ಣಲ್ಲಿ ಕಣ್ಣಿಟ್ಟಿಯೋಳು. ಸ್ವಾಮಿ, ಏನು ಹೇಳ್ತಾ ಇದ್ರ ನೀವು? ಏನು, ನಾನು ನಿಮ್ಮ ಮುಂದೆ ಸುಳ್ಳು ಹೇಳ್ತಾ ಇದ್ದಾನ? ಇಲ್ಲ ಸ್ವಾಮಿ, ನಾನು ಹೇಳ್ತಿರೋದು ನಿಜವನ್ನೇ. ಹೇಮಾ, ಒಂದು ಸಾರಿ ನನ್ನ ಕಣ್ಣಲ್ಲಿ ಕಣ್ಣಿಟ್ಟಿಯೋಳು ನೀನು ಉಂಡಿದ್ದೆ. ಸ್ವಾಮಿ, ಮನೆಯಲ್ಲಿ ರೊಟ್ಟಿ ಮಾಡಲು ಸ್ವಲ್ಪ ಇತ್ತು, ಅದೇ ಹಿಟ್ಟಿನಲ್ಲಿ 4 ರೊಟ್ಟಿ ಮಾಡಿಕೊಂಡು ಬಂದೆ. ಆದ್ರೆ ನಾನು ಊಟ ಮಾಡಿದ್ರೆ ನನ್ನ ಯಜಮಾನರು ಎಲ್ಲಿ ಅರೆ ಹೋಟೆಲ್ ಇರ್ತಾರೆ ಅಂತ ನಾನು ಊಟ ಮಾಡಲಿಲ್ಲ ಸ್ವಾಮಿ, ಹಾಗೆ ಬಂದೆ. ಹೇಮಾ, ಎಂತ ಸದ್ಗುಣದ ಸತಿಯ ಬಂದೆ ನನ್ನ ಬಾಲಲ್ಲಿ. ನನ್ನ ಸುಖ ದುಃಖದಲ್ಲಿ ಅರ್ಧಾಂಗಿನಿ ಆಗಿ ನನ್ನ ಒಡಲನ್ನು ತುಂಬಿಸಿ ನೀನು ಉಪವಾಸ ಇರ್ತಾನೆ ಅಂತೇಳ ನಿನ್ನಂತ ಸತಿಯ ಪಡೆದೆ ನಾನೇ ಪುಣ್ಯಾತ್ಮ. ಸ್ವಾಮಿ, ಹೊಲದಲ್ಲಿ ಹಗಲು ರಾತ್ರಿ ಕಷ್ಟ ಪಡೆಯೋರು ನೀವು, ದುಡಿಯೋರು ನೀವು. ನೀವು ಹೊಡೆ ತುಂಬ ಊಟ ಮಾಡಿ ಸಂತೋಷದಿಂದ ಇರಬೇಕಿದ್ದ ನನ್ನ ಆಸೆ ಸ್ವಾಮಿ, ನನ್ನ ಆಸೆ. ಹೇಮಾ, ಮೈ ಮೇಲೆ ತುಂಡು ಬಟ್ಟೆ ಇಲ್ಲದೆ ಬಾಳಬಹುದು, ತುತ್ತ ಕೂಲ ಇಲ್ಲದಿದ್ದರೆ ಹಸಿದು ಹೊಟ್ಟೆ ಕುಸಿದು ನೆಲಕ್ಕೆ ಬಿದ್ದು ಭೂಮಿ ತಾಯಿ ಮಡಿಲನ್ನು ಸೇರಿದು ಖಂಡಿತ ಹೇಮಾ, ಖಂಡಿತ. ನೋಡಿ ಸ್ವಾಮಿ, ಮೊದಲೇ ಹೊಲದಲ್ಲಿ ಕೆಲಸ ಮಾಡಿ ತುಂಬಾ ಸುಸ್ತಾಗಿದ್ದೀರಾ, ಬನ್ನಿ ಮೊದಲು ಊಟ ಮಾಡಿರಂತೆ. ಹೇಮಾ, ಏನೇ ಆಗಲಿ ನೀನು ನನ್ನ ಅರ್ಧಾಂಗಿನಿ, ಇದ್ದ ಒಂದು ತುತ್ತಲ್ಲಿ ಇಬ್ಬರು ಹೆಂಚಿಕೊಂಡೆ ತಿನ್ನೋಣ. ನೀನು ಬರೀ ಸತಿಯಲ್ಲ, ನನ್ನ ಬಾಲಿನ ಜೊತೆ ಬಾ ಹೇಮಾ, ನಾನೇ ನನ್ನ ಕೈಯಾರಿ ತಿನ್ನಿಸುತ್ತೇನೆ. ತಂದೆಯನ್ನು ಕಳೆದುಕೊಂಡ ಪರದೇಶಿ ಹೆಣ್ಣು ನಾನು. ಆದ್ರೆ ನಿಮ್ಮ ಕೈತುತ್ತೆಯಿಂದ ನಾನು ನಟದೃಷ್ಟ ಹೆಣ್ಣು ಸ್ವಾಮಿ, ನಟದೃಷ್ಟ ಹೆಣ್ಣು. ನಿಮ್ಮ ಕೈಯಿಂದ ನನ್ನ ಹೊಟ್ಟೆ ತುಂಬಿಸ್ಕೊಂಡು ಈ ನಿಮ್ಮ ಕೈಯ ತುತ್ತು ಕೊಟ್ಟಿದ್ದು ನನಗೆ ಪಂಚಾಮೃತ ಸ್ವಾಮಿ, ಅಮೃತ ನನಗೆ. ಇದಕ್ಕೆ ನಿನ್ನ ಪ್ರೀತಿ ಹುಡುಗರು ಏನು ಕೊಡುವೆ ಸ್ವಾಮಿ? ನೀವು ಏನು ಕೇಳಿದ್ರು ಖಂಡಿತವಾಗ್ಲೂ ಕೊಡುತ್ತೇನೆ. ನನ್ನ ಪ್ರಾಣ ಬೇಕಾದ್ರೂ ಕಣ್ ಕೇಳಿದ್ರೆ ಧಾರವಾಗಿ ಇಳಿದು ಕೊಡುತ್ತೇನೆ ಸ್ವಾಮಿ. ಹೇಮಾ, ನಾನು ನಿನಗೆ ತುತ್ತು ಕೊಟ್ಟೆ, ನೀ ನನಗೊಂದು ಮುತ್ತು ಕೊಡು. ಸ್ವಾಮಿ, ಈ ದೇಹ ಇರೋದೇ ನಿಮಗೆ, ಯಾವಾಗಲೂ ನಿಮಗೆ ಅರ್ಪಿಸ್ತೀನಿ ಸ್ವಾಮಿ, ನಿಮ್ಮ ಮಾತಿನಂತೆ ಆಗ್ಲಿ. ಹೇಮಾ, ಇದೇ ಸಂತೋಷ ಸಮಯದಲ್ಲಿ ಒಂದು ನಿನ್ನ ಬಾಯಿಂದ ಇಂಪಾದ ಗೀತೆ ಹಾಡು. ಆಯ್ತು ಸ್ವಾಮಿ, ನಿಮ್ಮಂತ ಪಟ್ಟಿ ಪಡೆದೆ ನಾನೇ ಧನ್ಯಳು. ಜೊತೆಯಾಗಿ ಇದ್ದವರ ಬಿ
ಸರಿ ಆಯ್ತು, ಏಮ ಹೋಗೋಣ ಮನೆಗೆ.